ಇಲ್ಲಿ ಬಂದವರೆಲ್ಲ ಈ ತರ ಕಲ್ಲನ್ನ ಇಲ್ಲಿ ದಂಡೆ ಮೇಲೆ ಕಟ್ತಾರೆ. ಈ ತರ ಕಟ್ಟಿದ್ರೆ ಮುಂದೊಂದು ದಿನ ಅವರು ಹೋಗಿ ಸ್ವಂತ ಮನೆ ಕಟ್ತಾರಂತೆ. ಆ ತರ ಒಂದು ರೂಢಿ ಇಲ್ಲಿ. हाय फ्रेंड्स वेलकम बैक टू द चैनल. नावी सद्य तीर्थहल्ली अब सिद्धेश्वर गुड्ड हत्र तुम शतमान इतिहास इत गुड के सो गुड हे नोड़ एंत टीम कर्क बंदी अरे वो नव जोड़ जो ना हलब्र बंदी इवर नहीं नोड़ी नामन मग चैत्र आमेल युवा नायक निखिल आम निखिल जो बंदी सो वो टीम मे बंदी गुड हे गम्मत ये मेटल नोड़ हिंगे वो दारी है सो अली तनक हत्या मेले स्नेह हेगे रेडीना नं ग ना काल नो कई नो नानू बर सखत् नावी आलमोस्ट 5 गंटे आगे आयता इला बर्ती अर्ली मॉर्निंग बनी इला संजे नंतर बनी मध्यान बंद सुड़ बिस्लिगे बंडेगल मेल हतक आमेल कमी आगबूद ಐಡಿಯಲ್ ಟೈಮಿಂಗ್ ಐದರ್ ಮಾರ್ನಿಂಗ್ ಆರ್ ಈವನಿಂಗ್ ಸೋ ನಮಗೆ ಎಷ್ಟು ಹೊತ್ತು ತಗೊಳ್ಳುತ್ತೆ ಗೊತ್ತಿಲ್ಲ ಈಗ ಮೇಲೆ ಹತ್ತಿದ ನಂತರ ಇನ್ಫಾರ್ಮೇಷನ್ ಕೊಡ್ತೀನಿ ಎಷ್ಟು ಹೊತ್ತು ಬೇಕಾಯ್ತು ನಮಗೆ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಯಾಕಂದ್ರೆ ನಾವು ಎಷ್ಟು ಹೊತ್ತು ತಗೊಳ್ತೀವಿ ಅದಕ್ಕಿಂತ ಕಡಿಮೆ ಹೊತ್ತಲ್ಲೇ ನೀವು ಹತ್ತಬಹುದು ಬನ್ನಿ ಹತ್ತೋಣ ಇಲ್ಲಿ ನೋಡಿ ಎರಡು ಲೈನ್ ಎಳೆದಿದ್ದಾರೆ ಆ ಲೈನ್ ಮೇಲೆ ಹತ್ಕೊಂಡು ಹೋಗಬೇಕು ಹೆವಿ ಅಡ್ವೆಂಚರ್ ಇರುತ್ತೆ ಮಾತ್ರ ಟ್ರೆಕ್ಕಿಂಗ್ ಈಗ ನೀರು ಬಾಟ್ಲಿ ಎಲ್ಲ ಇಟ್ಕೊಂಡೆ ಬನ್ನಿ ಹಾ ಆಕ್ಚುಲಿ ಮಳೆಗಾಲದಲ್ಲಿ ತುಂಬಾ ರಿಸ್ಕ್ ಅನ್ಸುತ್ತೆ ಇಲ್ಲಿ ಮಳೆಗಾಲದಲ್ಲಿ ಜಾರುತ್ತೆ ಬಂಡೆ ಇದು ಐಡಿಯಲ್ ಟೈಮಿಂಗ್ ಇಲ್ಲ ಮೇನ್ ಅಂತ ಹತ್ತೋದಿಲ್ಲ ಅಂತ ಜನ ಇಲ್ಲಿ ಸೋ ಮೇನ್ ಅಂತ ಇನ್ನು ಮಳೆಗಾಲ ಎಲ್ಲ ಕಿಳ್ದು ಈ ಕಾರ್ತಿಕ ಹುಣ್ಣಿಮೆ ಅಂತ ಬರುತ್ತಲ್ಲ ಆವಾಗ ಇಲ್ಲಿ ಮೇಲೆ ಸಿಕ್ಕಾಪಟ್ಟೆ ದೊಡ್ಡ ಒಂದು ದೀಪೋತ್ಸವ ಮಾಡ್ತಾರೆ ಸಾವಿರಕ್ಕಿಂತ ಜಾಸ್ತಿ ಜನ ಇಲ್ಲಿ ಮೇಲೆ ಈ ಪಾತ್ರಗಳನ್ನೆಲ್ಲ ತಕೊಂಡು ಹೋಗಿ ದೊಡ್ಡ ದೊಡ್ಡ ಪಾತ್ರಗಳನ್ನೆಲ್ಲ ತಕೊಂಡು ಹೋಗಿ ಮೇಲೆ ಅಡುಗೆ ಮಾಡಿ ಆಮೇಲೆ ಜನರಿಗೆ ಅನ್ನ ಸಂತರ್ಪಣೆ ಇರುತ್ತಂತೆ ಗುಡ್ಡ ಅಷ್ಟೇನು ಸ್ಟೀಪ್ ಆಗಿಲ್ಲ ಬಟ್ ಮೆಟ್ಟಿಲುಗಳಿಲ್ಲ ಅಲ್ಲ ಹಾಗಾಗಿ ಸುಸ್ತು ಅಂತ ಖಂಡಿತ ಆಗುತ್ತೆ ಸ್ವಲ್ಪನೇ ಸ್ವಲ್ಪ ಹತ್ತಿದಿವೆ ಇಲ್ಲಿ ನೋಡಿ ಕೆಳಗೆಲ್ಲ ಎಷ್ಟು ಚಿಕ್ಕದಾಗಿ ತೋರ್ತಿದ್ದಾರೆ ಮೇಲಿಂದ ಮಾತ್ರ ಇಡೀ ತೀರ್ಥಹಳ್ಳಿ ತೋರುತ್ತಂತೆ ಸೋ ನಾನು ಸ್ವಲ್ಪ ಎಕ್ಸೈಟ್ ಆಗಿದ್ದೀನಿ ಮೇಲೆ ಹೋಗಿ ತೀರ್ಥಹಳ್ಳಿಯ ಒಂದು ದರ್ಶನ ಮಾಡಬೇಕು ಅಂತ ನಾನೊಬ್ಬ ವಿಡಿಯೋ ಶೂಟಿಂಗ್ ಅಂತ ಹಿಂದುಳಿದಿದ್ದೀನಿ ಇವರೆಲ್ಲ ನೋಡಿ ಅಯ್ಯೋ ಈ ದಂಡಲ್ಲ ಆಯ್ತು ಇನ್ನೂ ಇದೆ ಅಂತ ಮೇಲೆ ಇಲ್ಲಿ ನೋಡಿ ಇನ್ನೂ ಮೇಲೆ ಹತ್ತಬೇಕು ಇಲ್ಲಿ ನೋಡಿ ಮೊದಲ ಪಿಟ್ ಸ್ಟಾಪ್ ತಗೊಂಡಿದ್ದಾರೆ ಕೆಲವು ಕಡೆ ಈ ತರ ಕೊರೆದಿದ್ದಾರೆ ಮೆಟ್ಲು ಅಂದ್ರೆ ತುಂಬಾ ಸ್ಟೀಪ್ ಇರೋ ಕಡೆ ಜಾರಬಾರದು ಅನ್ನೋ ಒಂದು ಕಾರಣಕ್ಕೆ ಸ್ನೇಹ ಅಂತ ಒಮ್ಮೆದಲ್ಲಿ ಹೋಗ್ತಿದ್ದಾರೆ ನೋಡಿ ಹಲೋ ಅವಳು ಒಬ್ಳು ಹೋಗ್ತಾ ಇದ್ದಾರೆ ಅರ್ಧ ಬೆಟ್ಟ ಹತ್ತಿದ್ವಿ ಈಗ ನೀವೀಗ ನೋಡ್ತಿದ್ದೀರಲ್ಲ ಇದು ಫೇಮಸ್ ತೀರ್ಥಹಳ್ಳಿ ಬ್ರಿಡ್ಜ್ ಇದು ಆಗಿನ ಕಾಲದಲ್ಲಿ ಅಂದ್ರೆ ಬ್ರಿಟಿಷರ ಕಾಲದಲ್ಲೇ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕಟ್ಟಿಸಿದ್ದು ಅಲ್ಲೊಂದು ಕಮಾನ್ ತೋರ್ತಿದ್ಯಲ್ಲ ಅದರ ಕೆಳಗಡೆ ಯಾವುದೇ ಪಿಲ್ಲರ್ ಇಲ್ಲ ನೋಡಿ ಸೊ ಆ ಕಮಾನ್ ಸಪೋರ್ಟಲ್ಲೇ ಇದೆ ಆ ಬ್ರಿಡ್ಜು ಅಂದರೆ ಆವಾಗಲೇ ಆ ಲೆವೆಲ್ ಇಂಜಿನಿಯರಿಂಗಲ್ಲಿ ಕಟ್ಟಿಸಿದ್ದಾರೆ ಇದನ್ನು ಓ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ನಾವು ಅಲ್ಲಿ ನಿಮ್ಗೆ ತೋರ್ತಿದೆಯಲ್ಲ ಅದು ಸ್ಟಾರ್ಟಿಂಗ್ ಪಾಯಿಂಟ್ ಇದು ಇಷ್ಟು ಮೇಲೆ ಹತ್ಕೊಂಡು ಬಂದ್ವಿ ಮುಗಿತಾ ಅಂದರೆ ಇಲ್ಲ ಇಲ್ಲಿ ನೋಡಿ ಇನ್ನು ಅಲ್ಲೆಲ್ಲ ಹೋಗಬೇಕು ಹಾಂ ಸುಸ್ತಾಗ್ತಿದೆ ಬಟ್ ಸಖತ್ ಅಡ್ವೆಂಚರಸ್ ಆಗಿದೆ ಖುಷಿ ಆಗುತ್ತೆ ಬನ್ನಿ ಒಂದ್ಸಲ ಫ್ರೆಂಡ್ಸ್ ಅಂತಿಂತೂ ಬೆಟ್ಟ ಒಂದು ಹತ್ತಿ ಆಯಿತು ಅಲ್ಲಿಂದ ಬಂದ್ವಿ ಈ ಪಾಯಿಂಟ್ ನಂತರ ಇನ್ನು ಸ್ವಲ್ಪ ನಡೀಲಿಕ್ಕಿದೆ ಜಾಸ್ತಿ ಸ್ಟೀಪ್ ಇಲ್ಲ ಇಲ್ಲಿ ನೋಡಿ ಈ ಥರ ಇದೆ ಸೊ ಒಂಥರ ಕಾಲು ದಾರಿ ಥರ ಇದೆ ಹಾಂ ಈಗ ಮಜಾ ಏನಂದರೆ ಹತ್ತೋದೇನು ಹತ್ತಿದ್ವಿ ಬಟ್ ಇಂಥ ಪ್ಲೇಸಸ್ಸಲ್ಲಿ ಇದೆಯಲ್ಲ ಹತ್ತೋದಕ್ಕಿಂತ ಇಳಿಯೋದು ಕಷ್ಟ ಯಾಕಂದರೆ ಇಳಿಬೇಕಾದ್ರೆ ನಮ್ಮ ಮಂಡಿ ಮತ್ತು ಕಾಲಿನ ಆ್ಯಂಕಲ್ ಇರುತ್ತಲ್ಲ ಅಲ್ದ್ರ ಮೇಲೆ ಹೆವಿ ಪ್ರೆಷರ್ ಬೀಳುತ್ತೆ ನೋಡೋಣ ಎನರ್ಜಿ ಅಂತೂ ಇದೆ ಜೋಶು ಇದೆ ನೋಡಿ ಇಲ್ಲಿಂದ ಈ ಥರ ಇದೆ ಜಾಸ್ತಿ ಸ್ಟೀಪ್ ಇಲ್ಲ ಬಟ್ ಇನ್ನೂ ತುಂಬ ನೋಡಲಿಕ್ಕಿದೆ ಕಣ್ರಿ ಹಾಂ ಏನು ವಿಹಂಗಮ ನೋಟ ಇದೆ ಗೊತ್ತಾ ಇಲ್ಲಿಂದ ಯಾವುದಕ್ಕೂ ಅಲ್ಲಿ ಹೋಗಿ ಅಲ್ಲೊಂದು ಸಣ್ಣ ಗುಡಿ ಇದೆ ಅಲ್ಲಿಂದ ನೋಟನ ತೋರಿಸ್ತೀನಿ Thank you.
ಫೈನಲಿ ಮೇಲ್ ಬಂದು ರೀಚ್ ಆಗಿದ್ದೀವಿ. ಇಲ್ಲೊಂದು ನೋಡಿ ಸಿದ್ದೇಶ್ವರ ಸ್ವಾಮಿಯವರ ಗುಡಿ ಇದೆ. ಬಟ್ ಮೇಲೆ ಎಷ್ಟು ಸುಂದರವಾಗಿದೆ ಅಂದರೆ ಈ ಜಾಗ ನೋಡಿ ಹೆಂಗಿದೆ ಅಂತ, ಇಡೀ ತೀರ್ಥಹಳ್ಳಿ ತೋರುತ್ತೆ ಇಲ್ಲಿಂದ ನೋಡಿ. ವಾವ್, ಗಾಳಿನೂ ಹಂಗೆ ಬರ್ತಾ ಇದೆ, ಸಖತ್ತಾಗಿ ಫೀಲ್ ಆಗ್ತಾ ಇದೆ ಇಲ್ಲಿ ಬಂದು. ನಿಖಿಲ್ ಸುಸ್ತಾಯ್ತಾ? ಹಾ, ಸುಮಾರು ವರ್ಷದ ನಂತರ ಹತ್ತಿದ್ದು. ಹೌದಾ? ಹಾಗಾಗಿ ನಾನು ಅನ್ಕೊಂಡೆ ನಿಮ್ಮ ಮನೆ ಹತ್ರ ಅಲ್ಲ, ಡೈಲಿ ಬಂದು ಹತ್ತು ಇಳಿದು ಮಾಡ್ತೀರಾ ಅಂತ. ದೀಪದ ಬುಡ ಕತ್ಲೆ ಯಾವತ್ತು. ಬಟ್ ಸಖತ್ತಾಗಿದೆ, ನೈಸ್ ಎಕ್ಸ್ಪೀರಿಯನ್ಸು. ಮತ್ತು ಇನ್ನೊಂದು ಇಲ್ಲಿದೊಂದು ವಿಶೇಷ ಪದ್ಧತಿ ತೋರಿಸ್ತೀನಿ. ಇಲ್ಲಿ ಹಿಂದೆ ನೋಡಿ ಎಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಎಲ್ಲ ಕಟ್ಟಿದ್ದಾರೆ ಕಲ್ಲಿಂದ, ತೋರಿಸ್ತೀನಿ. ಇಲ್ಲಿ ಬಂದವರೆಲ್ಲ ಈ ಥರ ಕಲ್ಲನ್ನು ಇಲ್ಲಿ ದಂಡೆ ಮೇಲೆ ಕಟ್ತಾರೆ. ಈ ಥರ ಕಟ್ಟಿದ್ರೆ ಮುಂದೊಂದು ದಿನ ಅವ್ರು ಹೋಗಿ ಸ್ವಂತ ಮನೆ ಕಟ್ತಾರಂತೆ. ಆ ಥರ ಒಂದು ರೂಢಿ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಕಟ್ಟಿದ್ದಾರೆ, ಕೆಲವರಂತೂ ಶಾಪಿಂಗ್ ಕಾಂಪ್ಲೆಕ್ಸನ್ನೇ ಕಟ್ಟಿದ್ದಾರೆ. ನೀನು ಒಂದು ಕಟ್ಬಿಡು ಸ್ನೇಹ. ನಾನು ಕಟ್ಟಿದ್ದೀನಿ. ಎಷ್ಟು ಅಂಬಾನಿ ಥರ ಒಂದು 25 ಮಾಳಿಗೆದಾರು ಕಟ್ಟಬೇಕು. ಇವ್ರು ನೋಡಿ ಭಾಳ ಟ್ಯಾಲೆಂಟೆಡ್. ಅಲ್ಲ, ಇದರಿಂದ ತಿಳಿದು ಬರುವುದು ಏನಂದರೆ ಇವರು ಲಗೋರಿ ಪ್ಲೇಯರ್ ಅಂತ ಗೊತ್ತಾಗುತ್ತೆ ಅಲ್ವಾ, ಯಾವ ಲೆವೆಲಿಗೆ ಕಟ್ಟಿದ್ದಾರೆ ನೋಡಿ. ಹಿಂಗೆ ಆ್ಯಕ್ಚುಲಿ ಕಲ್ಲನ್ನಿಟ್ಟು ಮೇಲೆ ಎರಡು ಕಲ್ಲ ಮೇಲೆ ಈ ಥರ ಹೀಗೆ ಕಟ್ಟಬೇಕಂತೆ, ಪಿಲ್ಲರ್ಸ್ ಥರ ಕಟ್ಟಿದರೆ ಅಂದರೆ ಇಲ್ಲಿನ ಒಂದು ರೂಢಿ ಅದು. ಮುಂದೊಂದು ದಿನ ಮನೆ ಕಟ್ತಾರೆ ಅಂತ. ಸ್ನೇಹ ನೀನೊಂದು ಕಟ್ಟು ನೋಡೋಣ. ಎಲ್ಲಿ ತೋರಿಸು. ನಿಖಿಲ್ ಒಂದು ಕಟ್ಟಿದ್ದಾರೆ ನೋಡಿ, ಇಲ್ಲಿದೆ. ಸ್ನೇಹ ಸರಿಯಾಗಿ ಕಟ್ಟು, ಬಿದ್ದೋಗ್ಬಾರ್ದು ಅದು. ಇಲ್ಲಿ ನೋಡಿ, ಹ್ಞೂ, ಸಾಕು ನಮ್ಗೆ ಸಣ್ಣದು ಸಾಕು ಸ್ನೇಹ. ಹೌದು, 2 BHK ಸಾಕು ನಮಗೆ. ಇಲ್ಲಿನ ಒಂದು ನೋಟ ನೋಡಿ ಮಾತ್ರ. ಇಲ್ಲಿ ನೋಡಿ, ವಾ, ಗಾಳಿ ಬರ್ತಾ ಇದೆ. ಓ, ಅಯ್ಯೋ, ಭಯಂಕರ ಇಂಜಿನಿಯರಿಂಗ್ ಇದೆ ಅದರಲ್ಲೇ. ಹೌದು, ವಾ, ನೋಟ ನೋಡ್ರಿ. ಇಲ್ಲಿ ನೋಡಿ ಹೆಂಗಿದೆ, ಸೂಪರ್ ಅಲ್ಲ. ವಾ, ಸಹ್ಯಾದ್ರಿ ಪರ್ವತಗಳ ಶ್ರೇಣಿ ಅಲ್ವಾ ನಿಖಿಲ್? ಹೌದು, ಸಹ್ಯಾದ್ರಿ ಪರ್ವತ ಶ್ರೇಣಿ. ತುಂಗಾ ನದಿ ಹರಿತಾ ಇದೆ. ಅದು ತುಂಗಾ ನದಿನಾ? ಅಲ್ಲಿ ಹರಿತಿರೋ ತುಂಗಾ ನದಿ ನಮ್ಗೆ ಈಗ ಎದುರುಗಡೆ ಕಾಣಿಸ್ತಿದ್ಯಲ್ಲ ಕ್ಯಾಮೆರಾದಲ್ಲಿ, ಅದು ತುಂಗಾ ನದಿ. ತುಂಗಾ ನದಿ ಓಲ್ ದೂರದಲ್ಲಿ ಕಾಣಿಸ್ತಿದ್ಯಲ್ಲ, ಅದು ಮಾಲ್ತಿ ನದಿ. ಓಕೆ, ಅದು ಮೇಘರವಳ್ಳಿಯಿಂದ ಶುರು ಆಗಿ ಯಡೂರು ಬ್ಯಾಕ್ ವಾಟರ್ ಕಡೆ ಹೋಗುತ್ತೆ. ಇದು ತುಂಗಾ ನದಿ ತೀರ್ಥಹಳ್ಳಿಯಿಂದ ಹರ್ಕೊಂಡು ಶಿವಮೊಗ್ಗ ಕಡೆ ಆಗಿ ಭದ್ರಾವತಿ ಹೋಗಿ ನೆಕ್ಸ್ಟ್ ಕೂಡ್ಲಿಯಲ್ಲಿ ತುಂಗಾಗೆ ಭದ್ರೆ ಸೇರಿ ಅದು ತುಂಗಾ ಭದ್ರ ಆಗುತ್ತೆ. ಓಹೋ ಹೋ ಹೋ, ನೋಡ್ರಿ ನಾವೆಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ತುಂಗಾ ಭದ್ರ ಅದೆಲ್ಲ ಕಲಿತಿದ್ವಲ್ಲ, ಈಗ ಕಣ್ಣಾರೆ ನೋಡಂಗಾಗಿದೆ ನೋಡಿ. ವಾವ್, ಸೂಪರ್. ಗಮ್ಮತ್ತೇನಂದರೆ ಇವರೇ ಫಸ್ಟ್ ಹತ್ತಿದ್ದು ಗುಡ್ಡ. ಸ್ನೇಹ ನಿಂತಿರೋ ಜಾಗ ನೋಡಿ. ವಾ, ಎಲ್ಲರೂ ಒಂದೊಂದು ದಿಕ್ಕಲ್ಲಿ ನಿಂತಿದ್ದಾರೀಗ. ಏ, ಜಾಸ್ತಿ ಮುಂದೋಗ್ಬೇಡ ಸ್ನೇಹ, ತೋರಿಸ್ತೇನೆ ಇಲ್ಲಿಂದ ಕೆಳಗಡೆ ಒಂದು ನೋಟ ನೋಡಿ. ವಾ, ಹೂ, ಬಾಪ್ರೆ, ಜಾಗೃತಿ. ಅಡಿಕೆ ಮರ ಎಲ್ಲ ನೋಡಿ ಎಷ್ಟು ಚಿಕ್ಕದಾಗಿ ತೋರ್ತಾ ಇದೆ ಅಂತ. ಓ, ಕ್ವಾರಿ ಕೆಲಸ ಎಲ್ಲ ಮಾಡ್ತಾರಲ್ಲ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ತೆಗೆದಿದ್ದಾರೆ. ಇದು ನೋಡಿ, ಇದು ಪೂರ್ತಿ ಬೋಳಿಸಿದ್ದಾರೆ. ಅದೇ, ಮನುಷ್ಯನ ಅವಶ್ಯಕತೆಗೋಸ್ಕರ ಪರಿಸರನ ಯಾವ ಲೆವೆಲ್ಗೆ ಬೇಕಾದ್ರೂ ಹಾಳು ಮಾಡಕ್ಕೆ ರೆಡಿ ಇದ್ದಾನೆ ಮನುಷ್ಯ ಅಲ್ವಾ. ಬಟ್ ನೋಟ, ವಾವ್, ಇಲ್ಲಿಂದ ಮುಂದೋಗಕ್ಕೆ ಹೆದರಿಕೆ ಆಗುತ್ತೆ ಕಣ್ರಿ. ಇಲ್ಲಿ ನೋಡಿ, ಇಲ್ಲ ಹೋಗಲ್ಲ, ಹೆದರ್ಬೇಡ. ನೀನು ಇನ್ನೂ ವ್ಲಾಗ್ಸ್ ಮಾಡ್ಬೇಕಲ್ಲ ನಾವು ಮುಂದೆ. ಓ, ಹಂಗೆ ರಿತು, ಇಲ್ಲಿ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಭಕ್ತಾದಿಗಳು ಬರೋದಕ್ಕಿಂತ ಮುಂಚೆನೆ ಇಲ್ಲಿ ಲವರ್ಸ್ ಬಂದಿರ್ತಾರೆ ನೋಡಿ. ಪ್ರತಿಯೊಂದು ಕಲ್ ಮೇಲೂ ಎಲ್ಲಿ ಅಂತಿಲ್ಲ, ಅಲ್ಲಿ ಮೆಟ್ಲು ಹತ್ಕೊಂಡು ಬರ್ಬೇಕಿದ್ರು ಹಾಗೇನೆ ಹೆಸರನ್ನ ಬರ್ದಿದ್ದಾರೆ. ನಮ್ಮ ಜನರ ಹತ್ರ ಟ್ಯಾಲೆಂಟ್ ಇದೆ ಅಷ್ಟು ಅಲ್ವಾ, ಜನ ಶಿಲ್ಪಿಗಳಿದ್ದಾರೆ. ಅದೇ ಹೇಳಿದ್ದು, ಎಲ್ಲಿ ತೋರಿಸ್ತಿದ್ರು ಟ್ಯಾಲೆಂಟ್ ಅನ್ನ ಇಲ್ಲ ಅಂತ ಖಂಡಿತ ತೋರಿಸ್ತಾರೆ. ಅಲ್ಲಿ ನೋಡಿ, AVIN ಅಂತ ಹೆಸರೆಲ್ಲ ಹೇಳೋದು ಬೇಡ ಆಯ್ತಾ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸೂರ್ಯಾಸ್ತ ಆಗುತ್ತೆ. ಇಲ್ಲಿ ಬಂದು ಎಷ್ಟು ಖುಷಿ ಆಗ್ತಿದೆ ಅಂದರೆ ವಾಪಸ್ ಹೋಗೋಕ್ಕೆ ಮನಸ್ಸೆ ಬರ್ತಾ ಇಲ್ಲ. ಇಲ್ಲೇ ಒಂದು ಟೆಂಟ್ ಹಾಕ್ಕೊಂಡು ಇಲ್ಲೇ ಸ್ಟೇ ಮಾಡೋಣ ಅನಿಸ್ತಾ ಇದೆ. ಇಲ್ಲಿಂದ ಆ ಪರಿಸರದ ಒಂದು ನೋಟ ಇದೆಯಲ್ಲ ಇಲ್ಲಿ ನೋಡಿ ಕೆಳಗಡೆ. ಹಿಂಗೆ ಇಲ್ಲೊಂದು ಕುರ್ಚಿ ಹಾಕ್ಕೊಂಡು ಇಡೀ ದಿನ ಕೂತ್ಕೊಳ್ಬೋದು, ಇಲ್ಲಿ ನೋಡ್ತಾನೆ ಕೂತ್ಕೊಳ್ಬೋದು. ಒಂದೇ ಅಂದರೆ, ಹಾಂ, ಕುರ್ಚಿ ಹಾಕೊಳ್ಳೋದು ಬೇಡ, ಆರಾಮಿಗೆ ಬಂಡೆಗಳ ಮೇಲೆ ಕೂತ್ಕೊಳ್ಬೋದು ಅಲ್ವಾ. ಆದರೆ ವಿಶೇಷ ಏನು ಗೊತ್ತಾ, ಈ ಇಷ್ಟು ಹೈಟಿಗೆ
ಇಲ್ಲಿ ದೀಪೋತ್ಸವ ಟೈಮಲ್ಲಿ ಇದು ಕರ್ಕೊಂಡು ಬರ್ತಾರಂತೆ, ದೊಡ್ಡ ದೊಡ್ಡ ಪಾತ್ರ ಏನೆಲ್ಲ ತಂದಿಲ್ಲಿ ಅಡುಗೆ ಮಾಡ್ತಾರಂತೆ, ಗ್ಯಾಸ್ ಗೀಸಿ ಎಲ್ಲ. ಅದೇ ತಗೊಂಡ್ಬರ್ತಾರಂತೆ. ಅಂದ್ರೆ ಒಂದು ಹುಮ್ಮಸ್ ಇದೆಯಲ್ಲ ಜನರಿಗೆ, ಅದಕ್ಕೆ ಡೆಫಿನೆಟ್ಲಿ ಮೆಚ್ಚಬೇಕು ಕಣ್ರಿ. ಅವರು ಅಮ್ಮ ಒಂದು ಸ್ಟೋರಿ ಹೇಳ್ತಾ ಇದ್ರು, ಈ ಚಳಿಗಾಲದಲ್ಲಿ ನಾವು ದೀಪೋತ್ಸವ ಟೈಮಲ್ಲಿ ಅವ್ರು ತಗೊಂಡ್ ಬರ್ತಾರಲ್ಲ ಪಂಜನ್ನ ಹಿಡ್ಕೊಂಡು ಬರ್ತಾರಂತೆ. ಆಯ್ತಾ, ಅದು ಹಿಡ್ಕೊಂಡ್ ಬರ್ಬೇಕಿದ್ರೆ ಮತ್ತೆ ಇಲ್ಲಿ ಮುಂಚೆ ಎಲ್ಲ ಹುಲಿ ಎಲ್ಲ ಇತ್ತಂತೆ. ಆ ಚಳಿಗಾಲದ ಟೈಮಲ್ಲಿ ಹುಲಿ ಬಾಯಿಗೆಲ್ಲ ಹುಣ್ಣಾಗಿರತ್ತಂತೆ. ಸೊ ಅದು ಆವಾಗ ಅದು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ ಅಂತ ಒಂದು ನಂಬಿಕೆ. ಅದಕ್ಕೆ ಅವರೆಲ್ಲ ಆ ಟೈಮಲ್ಲಿ ಬರ್ತಾ ಇದ್ರಂತೆ, ಆ ಒಂದು ತಿಂಗಳು ಏನಿದೆ ಆ ಟೈಮಲ್ಲಿ ಬರೋರು. ಖಂಡಿತ ಬನ್ನಿ ಈ ಪ್ಲೇಸಿಗೆ, ಭಾಳ ಖುಷಿ ಪಡ್ತೀರಾ. ಮಾತ್ರ ತೀರ್ಥಹಳ್ಳಿಯಲ್ಲಿ ಯಾರನ್ನ ಕೇಳಿಲ್ಲ ಲೋಕಲೈಟ್ಸನ್ನು, ಅವ್ರು ಹೇಳ್ತಾರೆ ನಿಮಗೆ, ಡೈರೆಕ್ಷನಲ್ಲಿ ಕೊಡ್ತಾರೆ. ನಾನು ಗೂಗಲ್ ಮ್ಯಾಪ್ಸ್ನ ಕೋಆರ್ಡಿನೇಟ್ಸನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಸಾಧ್ಯವಾದರೆ ಬನ್ನಿ. ಮತ್ತು ನೀವು ಆಲ್ರೆಡಿ ಬಂದಿದ್ದರೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆ ಶೇರ್ ಮಾಡಿ. ನಿಖಿಲ್ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ಸ್ ಹೇಳಬೇಕು, ಯಾಕಂದ್ರೆ ನಾವು ಸಿದ್ದೇಶ್ವರ ಗುಡ್ಡ ಹತ್ತದೆ ಬಹಳ ವರ್ಷ ಆಗಿತ್ತು. ಹೌದಾ? ಬರೀ ಪ್ಲಾನ್ ಮಾಡ್ತಿದ್ವಿ, ಪ್ಲಾನ್ ಇಂಪ್ಲಿಮೆಂಟ್ ಆಗಿರ್ಲಿಲ್ಲ. ಇವತ್ತು ನಿಮ್ಮಿಂದ ನಾವು ನಮ್ಮಿಂದ ನೀವು ಇಬ್ರು ಗುಡ್ಡ ಹತ್ತಿದ್ವಿ. ಅಲ್ಲ ಬಟ್ ಏನೇ ಹೇಳಿ, ತೀರ್ಥಹಳ್ಳಿಯಲ್ಲಿ ಇಂತ ಒಂದು ಪ್ಲೇಸ್ ಇರೋದು ಆಹಾ ಸೂಪರ್. ಮಾತ್ರ ತೀರ್ಥಹಳ್ಳಿಯಲ್ಲಿ ತುಂಬಾ ಪ್ಲೇಸ್ ಇದೆ ಹಿಂಗಿದ್ದು, ನಮ್ಗೆ ಗೊತ್ತಿಲ್ಲ ಅಷ್ಟೇ ಅಲ್ವಾ. ತೀರ್ಥಹಳ್ಳಿ ಬಹಳ ಸ್ಪೆಷಲ್ ಊರು. ಯಾವ್ದೇ ನೀವು ಊರಿಗೆ ಹೋದ್ರೆ ಅದು ಯಾವ್ದಾದ್ರು ಒಂದಕ್ಕೆ ಮಾತ್ರ ಫೇಮಸ್ ಇರುತ್ತೆ, ಬಟ್ ತೀರ್ಥಹಳ್ಳಿ ಹಾಗಲ್ಲ. ತೀರ್ಥಹಳ್ಳಿ ಅದು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲದರಲ್ಲೂ ಫೇಮಸ್. ಕರೆಕ್ಟ್. ನೀವು ಟೂರಿಸಮಿಗೆ ಬಂದರೆ ಇಲ್ಲಿ ಮೃಗವಧೆ ಇದೆ, ಚಿಬ್ಲುಗುಡ್ಡೆ ಇದೆ, ಕುಪ್ಪಳ್ಳಿ ಇದೆ, ತುಂಬ ಹಳ್ಳಿ ಹಳ್ಳಿಗಳ ಒಳಗೆ ಕವಲೇದುರ್ಗದ ಬೆಟ್ಟ ಇದೆ, ನಗರ ಫೋರ್ಟ್ ಇದೆ, ಎಷ್ಟು ನೋಡೋಕ್ಕಿದೆ. ಹೌದು. ಸಾಹಿತ್ಯ ಅಂದ ತಕ್ಷಣ ಕುವೆಂಪು ಅವರು, ಇಂದಿರಾ ಅವರು, ಅನಂತಮೂರ್ತಿ ಅವರು ತುಂಬ ಜನ ಹೀಗೆ ಸಾಹಿತ್ಯವಾಗಿ ನೆನಪಾಗ್ತಾರೆ. ಹೌದು. ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾರೆ ಕಡಿದಾಳ್ ಮಂಜಪ್ಪನವರು ತೀರ್ಥಹಳ್ಳಿಯವರು, ಇವತ್ತಿನ ರಾಜ್ಯದ ಗೃಹ ಸಚಿವರು, ನಮ್ಮ ಕ್ಷೇತ್ರದ ಶಾಸಕರು. ಕರೆಕ್ಟ್. ಸಾಹಿತ್ಯಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ರಾಮಾಯಣಕ್ಕೂ ತೀರ್ಥಹಳ್ಳಿಗೂ ಕೂಡ ನಂಟಿದೆ. ಹೌದು. ಇಲ್ಲೇ ಮೃಗವಧೆ ಕೊಂಡಂತಹ ಕ್ಷೇತ್ರದಲ್ಲಿ, ಮಾರೀಚ ಬಿದ್ದ ಕ್ಷೇತ್ರ, ಮೃಗ ವಧೆಯಾದ ಕ್ಷೇತ್ರ ಮೃಗವಧೆ ಇದೆ. ಆ ಬಾಣ ಬಿದ್ದಂತ ಅಂದ್ರೆ ಅಂಬು ಇಳಿದಂತಹ ಜಾಗ ಅಂಬಳಿಕೆ ತೀರ್ಥಹಳ್ಳಿಲಿದೆ. ಕರೆಕ್ಟ್. ಹಾಗೆ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಮಧ್ಯೆ ಇರುವಂತಹ ಊರು, ತಂಪಾದ ಊರು ಎಲ್ಲ. ಖಂಡಿತ ನೋಡಿ, ತೀರ್ಥಹಳ್ಳಿ ಎಕ್ಸ್ಪ್ಲನೇಷನ್ ತೀರ್ಥಹಳ್ಳಿ ಅವರೇ ಕೊಡ್ಬೇಕು, ಆವಾಗಲೇ ಚಂದ ಅದು. ಎಸ್, ಸೊ ಥ್ಯಾಂಕ್ ಯು ಸೋ ಮಚ್. ಇವರಿಂದ ನಮಗೂ ಒಂದು ಗುಡ್ಡ ನೋಡಕ್ಕೆ ಸಿಕ್ತು. ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ, ಮತ್ತು ಮುಖ್ಯವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ನಾವೆಲ್ಲರೂ ನಿಮ್ಮನ್ನು ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗ್ತೇವೆ. ಅದನ್ನು ಟೇಕ್ ಕೇರ್, ಬೈ ಬೈ, ಸಿ ಯು.